ನೋಡಿದ್ದೇ ಏನು ಇಲ್ಲ. ತಪ್ಪು ನಮ್ಮದೇ ವಿನಃ ಹಾವಿಂದಲ್ಲ. ನೀವು ಅಲ್ಲಿ ಇಟ್ಟಿರೋ ಕಾರಣಕ್ಕೆ ಬಂದು ಸೇರ್ಕೊಂಡಿತ್ತು. ನೀನು ಇಲ್ಲ ಓಪನ್ ಪ್ಲೇಸ್ ಅಂದಿದ್ರೆ ಆಚೆ ಹೋಗಿರೋದು. ಪ್ರಾಕ್ಟಿಕಲ್ ನಿಮ್ಗೆ ಹೇಳ್ತಾರೆ. ಈಗ ಚೌಕ ಡೋರ್ ಅಲ್ಲಿ ಗ್ಯಾಪ್ ಇರ್ತದೆ, ನಿಮಗೆ ಗೊತ್ತೇ ಇರಲ್ಲ. ಜಿಲ್ಲೆಗಳಿರ್ಬೋದು, ಹಳ್ಳಿಗಳಿರ್ಬೋದು, ಮತ್ತೆ ಸಣ್ಣ ಪುಟ್ಟ ಇರುವೆಗಳಿರ್ಬೋದು, ಎಲ್ಲ ಗೂಡು ಕಟ್ಟಿ ತನ್ನ ಸ್ವಂತ ಸಂತಾನಕ್ಕೆ ಅವತ್ತು ಗೂಡು ಕಟ್ಟಿರ್ತವೆ. ಆ ಒಂದು ಜಾಗ ದೊಡ್ಡದಾಗಿ ಮಾಡಿದಾಗ ಏನಾಗ್ತವೆ, ಹಳ್ಳಿಗಳು ವಾಸ ಮಾಡ್ತವೆ. ಹಳ್ಳಿದ್ದಾರೆ ಜಿಲ್ಲೆ ಮತ್ತೊಂದೊಂದು ಜೀವಿಗಳು ವಾಸ ಮಾಡ್ತಿರ್ತವೆ. ಬಟ್ ಈ ಹಾವು ಹಾವು ಯಾಕೆ ಬರ್ತದೆ ಗೊತ್ತಾ, ಆ ಒಂದು ಜೀವಿನ ತಿನ್ನಕ್ಕೆ ಹಳ್ಳಿಗಳು ಬರ್ತವೆ, ಅಲ್ಲಿ ತಿನ್ನಕ್ಕೆ ಈ ಹಾವು ಬರ್ತದೆ ಅಷ್ಟೇ ಹೊರತು ಬೇರೇನಲ್ಲ. ಅಲ್ಲಿ ತಿಂದಾಕ್ಷಣ ಅದ ಅಲ್ಲಿ ಇರಲ್ಲ, ಮತ್ತ ಸ್ವಂತ ಜಾಗ ಅದ ಪಾಡದ ಹೋಗ್ತದೆ. ಬಟ್ ಇದ್ರಲ್ಲಿ ವಿಷ ಕೂಡ ಇರಲ್ಲ, ವಿಷ ಇದ್ರು ವಿಷ ಇಲ್ಲದೇ ಇದ್ರು ನಿಮಗೆ ಭಯ ಪಡಬೇಡಿ. ಹಾವಿರೋ ಜಾಗದಲ್ಲೇ ನಾವಿರೋ ಅಂತದ್ದು ಹಾವು ಅಂತಲ್ಲ, ಪ್ರೇಮಿಗಳೆಲ್ಲ ಇರ್ತವೆ, ನಾವು ಜೀವಿಗಳೇ. ಅರ್ಥಾಯ್ತಾ ನಿಮ್ಗೆ ಹೇಳೋದು? ಅದ್ರ ಬಣ್ಣ ನೋಡಿ, ಅದರ ಉದ್ದ ನೋಡಿ ಹಾವು ಅಂತೀರಷ್ಟೇ. ತಪ್ಪ್ಯಾರದು ನಮ್ದೇ ಅದ ಆತ್ಮರಕ್ಷಣೆಗೆ ಅದ್ರ ಬಣ್ಣ ಆಕಾರ ರೂಪ ಮತ್ತೆ ಅದಕ್ಕೆ ಇರೋ ಒಂದು ಮಾರ್ಕ್. ಬಟ್ ನಮಗೆ ಇರೋದ್ ಯಾವ ಗೊತ್ತಾ, ಮೈಂಡ್ ನಮ್ಮಲ್ಲಿ. ಇನ್ನೊಂದು ಇವಾಗ ನಾನು ಒಂದು ಈ ಹಾವನ್ನ ಹಿಡ್ಕೊಂಡು ಹೋಗ್ತಾ ಇದೀನಿ, ಈಗ ಮತ್ತೆ ಈ ತಪ್ಪನ್ನ ತಾವೇ ಮಾಡಬಾರ್ದು. ಅರ್ಥ ಆಯ್ತಾ? ಸರಿ ಸರ್. ನಿಮ್ಗೆ ಅಗತ್ಯ ಇರೋಂತ ಇಟ್ಕೊಳ್ಳಿ, ಒಲೆಗಾಕ್ಬೇಕ ಆ ತಕ್ಷಣ ತಾವಿ ಸ್ವಲ್ಪ ದೂರ ಇಟ್ಟಿರಿ ಅದನ್ನ ಅಷ್ಟೇ. ಅರ್ಥ ಆಯ್ತಾ? ಪದೇ ಪದೇ ಇಂತ ಹಾವುಗಳು ಬರ್ತಾ ಇರ್ತಾವೆ, ಹೋಗ್ತಾ ಇರ್ತಾವೆ, ನಮ್ಗೆ ಗೊತ್ತಿಲ್ಲದೇನೆ. ಯಾಕಂದ್ರೆ ಇವೆಲ್ಲ ರಾತ್ರಿ ವೇಳೆ ಸಂಚಾರಿ ಹಾವುಗಳು. ಇದನ್ನ ಸಾಮಾನ್ಯ ಕುಕ್ರಿ ಅಂತ ನಾವು ಕನ್ನಡದಲ್ಲಿ ಕರಿತೀವಿ, ಇಂಗ್ಲಿಷ್ ಅಲ್ಲಿ ಕಾಮನ್ ಕುಕ್ರಿ ಅಂತ ಕರಿತೀವಿ. ಇಲ್ಲಿ ವಿಷ ಇರಲ್ಲ, ವಿಷ ರಹಿತ ಹಾವಿದು. ತುಂಬಾ ಪುಟ್ಟದಾಗಿರ್ತದೆ, ಒಂದು ಕಿರಿಬೆಳ್ಳು ಅದು ಬಿಟ್ರೆ ಒಂದು ಮದ್ಯದ ಬೆಳ್ಳು ಅಷ್ಟು ದಪ್ಪ ಆಗ್ಬೋದು ಅಷ್ಟೇ ವಿನಃ ಇನ್ನೇನಿದ. ವಿಷ ರಹಿತ ಹಾವು ಇದು. ನಮ್ಮ ಸುತ್ತ ಭಾಗದಲ್ಲಿ ಬೇಕಾದಷ್ಟು ವಿಷಯುಕ್ತ ಹಾವುಗಳು ಇರ್ತವೆ, ವಿಷರಹಿತ ಹಾವುಗಳು ಇರ್ತವೆ. ಆದ್ರೆ ಯಾರು ಯಾವ ತೊಂದರೆನು ಮಾಡಲ್ಲ ಅವರು. ತನಗ್ ಮಾಡ್ತಾನೋ ಇಲ್ಲ, ಆದ್ರೂ ಆಹಾರ ಇದ್ರೆ ನಿಮ್ಮ ಮನೆ ಸುತ್ತ ಆಸುಪಾಸು ಮನೆ ಒಳಗಡೆ ಇಲ್ಲಾರ ಇದ್ರೆ ಬರ್ತವೆ, ತಿಂದು ಮತ್ತೆ ಹೋಗ್ತವೆ. ಅಂದ್ರೆ ಈಗ ನೀವ್ ಹೇಳ್ತಾ ಇರೋದು ಈಗ ನೋಡಿದ್ರಿ ಅಂತಲ್ಲ, ಇದು ಸುಮಾರು ದಿನದಿಂದ ಬಂದ್ ಹೋಗ್ತಾ ಇದೆ. ಬಂದ್ ಹೋಗ್ತಾ ಇರ್ತದೆ, ನಿಮಗ್ ಕಂಡು ಬಂದಿರಲ್ಲ. ಅರ್ಥಾಯ್ತಾ? ಹೌದು, ಅಲ್ಲಲ್ಲ ಅದು ಜಾಗನೇ ಅದ್ರದ್ದು. ಈ ಜಾಗ ಪೂರ್ತಿ ಅಲ್ಲ, ಅದ್ರದ್ದೆ ಆ ಜಾಗ ನಾವು ಬಂದಿರೋದು. ಆ ಕಾರಣಕ್ಕೆ ಹೇಳ್ತಾ ಇರೋದು ನಿಮ್ಗೆ. ಕಟ್ನಾವು ಕಟ್ಟಾವಲ್ಲ, ಏನು ಕಟಾವ್ ಅಂತ ಕರಿತಾರೆ ಅದನ್ನ? ಮೇಲ್ಮೇಲೆ ಗೆರೆ ಡಿಸೈನ್ ಇರೋದು ತಪ್ಪಿಲ್ಲ, ಅದು ನಿಜ. ಯಾಕಂದ್ರೆ ಅಡ್ಡಗೆರೆ ಇರುವಂತಹವೆಲ್ಲ ಕಟ್ಟಾವೆ ಅಂತಾನೇ ತಪ್ಪಾಗಿ ತಿಳುವಂತದ್ದು. ಸರಿ, ಕಟ್ಟಾವಲ್ಲ. ಇದನ್ನ ನಾವು ಕನ್ನಡದಲ್ಲಿ ಸಾಮಾನ್ಯ ಕೊಕ್ರಿ ಹಾವು ಅಂತ ಕರೆಯುವಂಥದ್ದು. ಯಾವುದು? ಸಾಮಾನ್ಯ ಕೊಕ್ರಿ ಹಾವು. ಕೊಕ್ರಿ ಹಾವು ಕನ್ನಡದಲ್ಲಿ. ಸರಿ, ಇಂಗ್ಲಿಷ್ ಅಲ್ಲಿ ಕಾಮನ್ ಕೊಕ್ರಿ ಅಂತ ಕರಿತೀವಿ ನಾವು. ಸರಿ, ಇದರಲ್ಲಿ ವಿಷ ಕೂಡ ಇರಲ್ಲ. ಏನೇ ಆಗಲಿ ಅದಕ್ಕೆ ರಾತ್ರಿ ವೇಳೆ ಸಂಚಾರಿ, ಇವುಗಳ ಮುಖ್ಯ ಆಹಾರ ಹಲ್ಲಿ, ಹಲ್ಲಿ ಮೊಟ್ಟೆಗಳು. ಸರಿ ಸರಿ. ಇದು ಬಂದು ಹೆಣ್ಣಾವು ಇದು. ಸರಿ ಸರ್. ಸುಮಾರು 2 ಅಡಿ ಉದ್ದ ಬೆಳಿತವೆ ಇವು. ಅಲ್ಪ ಕಾಲಾವಧಿಯಲ್ಲೇ ಬದುಕುವಂತ ಹಾವುಗಳು ಇವು. ವಿಷ ಕೂಡ ಇರೋ ನಿರುಪದ್ರವಿ ಹಾವು ಇದು. ನೀವು ಕತ್ಲಾಗ್ತಿದ್ದಾಗೆ ಇವು ಆಚೆ ಬರ್ತವೆ, ನಿಮ್ ಸುತ್ತಲೇ ಇರ್ತವೆ. ನಾನು ಒಂದಿಡ್ಕೊಂಡು ಹೋಗೋದು, ಈ ಉಪಜಾತಿಗಳು ಬೇಕಾದಷ್ಟು ಇಲ್ಲಿ ಇರ್ತವೆ. ಹುಷಾರಾಗಿಂತ ಹೆಚ್ಚಾಗಿ ನಾನು ಹೇಳ್ತಾ ಇರೋದು,
ಇವಕ್ಕೆ ಆಹಾರ ಸಿಗ್ತಿರೋದನ್ನ ನೋಡ್ತೀವಿ. ಅದೇ ಅದೇ ಹೌದು. ನಮ್ಮ ಸುತ್ತ ಇರುವಂತ ಕೆಲವು ಕೀಟಗಳನ್ನ ತಿನ್ನುವಂತ ಹಲ್ಲಿಗಳನ್ನ ಇದು ಕಂಟ್ರೋಲ್ ಮಾಡ್ತೇವೆ. ಇಕೋ ಬ್ಯಾಲೆನ್ಸ್ ಸಿಸ್ಟಮ್ ಅಂದ್ರೆ ಈಕ್ವಲ್ ಬ್ಯಾಲೆನ್ಸ್ ಮಾಡ್ತೇವೆ. ಬನ್ನಿ ಬೆಳಕಣ್ಣ ನಾವು ಕಾಣಿಸ್ತಾ ಮಾನವಿಗೆ ಶಕ್ತಿ ಇರೋದು ಮೈಂಡ್ ಅಲ್ಲಿ ಮಾತ್ರ, ಅವುಗಳಿಗೆ ಆಗಿಲ್ಲ. ಸ್ವತಂತ್ರ ಜೀವಿಗಳು. ನಮ್ಮ ಮೊನ್ನೆ ಈ ಕಡೆ ಬಂದಾಗ ಈ ಗೋಡೆ ಮೇಲೆ ಇದ್ರ ಮೇಲೆ ಕಾಂಪೌಂಡ್ ಇದೆಯಲ್ಲ, ಇಟ್ಟಿಗೆ ಮೇಲೆ ಹೋಯ್ತು ಯುದ್ಧ ಇದೆ. ಯಾವ್ದಾವ್ದು ಗೊತ್ತಾಗಿಲ್ಲ. ಅದು ಕೇರಿಯ ಹಾವಿನ ಮರಿ. ಅದು ಇಷ್ಟು ಯುದ್ಧ ಇದೆ ಸರ್? ಅದೇ ಕೇರಿಯ ಹಾವಿನ ಮರಿ. ಅದು ಬೆಳಿಗ್ಗೆ ಎಷ್ಟೊತ್ತಲ್ಲಿ? ಸುಮಾರು 2 ಗಂಟೆ ಮಧ್ಯಾಹ್ನ 1 ಗಂಟೆ. ಒಂದು ಗಂಟೆ ದೊಡ್ಡ ಹಾವೆ ಇದು. ಇದನ್ನ ಸ್ವಲ್ಪ ಗಾತ್ರ ದಪ್ಪ ಆಗ್ಬೋದು ಅಷ್ಟೇ. ಸರಿ ಸರ್. ಸ್ವಲ್ಪ ಗಾತ್ರ ದಪ್ಪಾಗ್ತದೆ, ಉದ್ದನ್ ಸ್ವಲ್ಪ ಬೆಳೀತದೆ ಅಷ್ಟೇ. ಹೆಚ್ಚಾಗಿ ಬೆಳೆಯುವಂತದ್ದಲ್ಲ, ಹೆಚ್ಚಾಗಿ ದಪ್ಪ ಆಗುವಂತದ್ದಲ್ಲ. ನೋಡಿ ಜನ ಏನಂತಾರೆ, ಇನ್ನು ದೌಡವಾಗ್ಬೋದು, ಇನ್ನೂ ಮತ್ತೆ ದಪ್ಪ ಆಗ್ಬೋದು, ಮತ್ತೆ ವಿಷಕಾರಿ ಹಾವು ಹಾಗೆ ಕಟ್ಟಾವಲಿ ತುಂಬಾ ವಿಷಾರ ಅಂತ ಯೂಟ್ಯೂಬ್ ಅಲ್ಲಿ ನೋಡ್ತಿರ್ತಾರೆ. ಸುಮಾರು ಜನ ಎದುರಿಸಿರ್ತಾರೆ, ಕಟ್ಟಾವಲಿ ಭಾರಿ ವಿಷ, ಕಚ್ಚಿದ್ರೆ ಬದುಕೋದೇ ಇಲ್ಲ, ನಾಗರಾಗಿಂತ 14 ಪಟ್ಟು ವಿಷ ಹಾಗೆ. ಬಟ್ ಅದನ್ನೆಲ್ಲ ನೀವು ನೋಡಿ, ಕೆಲವು ಜನ ಆ ಕಲ್ಪನೆ ಇದ್ದು ಈ ತರದ ಆಮಂಡ ವ್ಯವಸ್ಥೆಗಳು ಬೇಕಾದಷ್ಟು ಹಾವುಗಳಲ್ಲೂ ಅಡಗೇರಿ ಇರ್ತವೆ. ಆ ಕಾರಣಕ್ಕೆ ನಿಮ್ಗೆ ಹೇಳ್ತಾ ಇರೋದು, ಇದು ನಿರುಪದ್ರವಿ ಹಾವು, ಕಚ್ಚೋದೇ ಇಲ್ಲ ಯಾರಿಗೂ. ನೋಡಿದ್ದೆ ಏನು ಇಲ್ಲ, ತಪ್ಪು ನಮ್ಮದೇ ವಿನಃ ಹಾವಿಂದಲ್ಲ. ನೀವು ಅಲ್ಲಿ ಇಟ್ಟಿರೋ ಕಾರಣಕ್ಕೆ ಬಂದು ಸೇರ್ಕೊಂಡಿತ್ತು. ಏನೇ ಇಲ್ಲ, ಓಪನ್ ಪ್ಲೇಸ್ ಅಂದಿದ್ರೆ ಆಚೆ ಹೋಗಿರೋದು. ಮನುಷ್ಯರದ್ದು ವಿನಃ ತಪ್ಪು ಹಾವಿಂದಲ್ಲ. ನೋಡಿ ಏನ್ ತೊಂದ್ರೆ, ಏನ್ ಕಚ್ಚಲ್ಲ. ಬೇರೆ ಬೇರೆ ತೀಕ್ಷ್ಣವಾಗಿ ನಾವು ಬಲವಂತವಾಗಿ ಏನಾದ್ರು ತೊಂದರೆ ಮಾಡಿದ್ರೆ ಮಾತ್ರ ಕಚ್ಚುವಂತ ವ್ಯವಸ್ಥೆ ಇರ್ತವೆ. ಆದ್ರೆ ಬುದ್ಧಿ ಇರೋದು, ನಾವು ಸ್ಮೂತ್ ಆಗಿ ಅದು ಮೂವ್ ಮಾಡಕ್ಕೆ ಇಳಿಯೋದು, ಏನೋ ಸ್ವಲ್ಪ ಬೆಲ್ಲ ಬೆಲ್ಲ ಅದನ್ನ ಮುಂದೆ ಬಿಡೋದು ಮಾಡಿದ್ರೆ ಕಚ್ಚೋದನ್ನ ಮರಿತವೆ. ಬಟ್ ಇದು ನಿರುಪದ್ರವಿ ಹಾವು, ರಾತ್ರಿ ವೇಳೆ ಸಂಚಾರಿ. ನೋಡಿದ್ರೆ ತುಂಬಾ ಸುಂದರವಾಗಿರ್ತದೆ ನೋಡಿ ಹಾವು. ಆ ಮೈ ಮೇಲೆ ಬಣ್ಣ ನೋಡಿದ ತಕ್ಷಣನೇ ಯೂಟ್ಯೂಬ್ ಅಲ್ಲಿ ಎಲ್ಲ ಜನ ನೋಡಿ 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 ಕಟ್ಟಾವಲಿ ವಿಷಾದ ಅಂದ್ಬಿಟ್ಟು ಎದುರು ಬಿಡ್ತಾರ. ಇದು ಕಟ್ಟಾವ ಭಾರಿ ವಿಷ, ಕಚ್ಚಿದ್ರೆ ಬರ್ತದೆಲ್ಲ ಅಂತ ಹಾಗೆ ಎಲ್ಲ ಒಂದು ವಿಷಯ ಎದುರು ಬಿಡಿ ಇರೋ, ಯಾಕ ಏನಾಗಲ್ಲ ಕಣ.